ಹಲೋ, ಎಲ್ಲರೂ ಹೇಗಿದ್ದಾರೆ? ಎಲ್ಲರೂ ಚೆನ್ನಾಗಿದ್ದೀರ ಅಂತ ಅನ್ಕೋತೀನಿ. ಇವತ್ತು ಬೆಳಿಗ್ಗೆಯಿಂದನೇ ವ್ಲಾಗ್ನ ಸ್ಟಾರ್ಟ್ ಮಾಡಿದೆ. ನಾನು ನನ್ನ ಡೈಲಿ ರುಟೀನ್ ತೋರಿಸೋದೆ ಮರೆತು ಬಿಟ್ಟಿದ್ದೀನಿ ಅನಿಸುತ್ತೆ ವೀಡಿಯೋಸಲ್ಲಿ. ಫ್ರೆಂಡ್ಸ್, ಇವತ್ತು ಡೈಲಿ ವ್ಲಾಗ್ ಅಂದರೆ ಸುಮ್ಮನೆ ಹಾಗೆ ಬಿಜಿ ಬೇಬಿಗೆ ಸ್ನಾನ ಮಾಡಿಸ್ತಾ ಇದೆ, ಅವ್ರನ್ನ ರೆಡಿ ಮಾಡೋದು ಎಲ್ಲ ತೋರಿಸೋಣ. ತುಂಬ ತಿಂಗಳುಗಳೇ ಆಯಿತು ಅಂತ ಅನ್ಕೋತೀನಿ ನಾನು ಈ ಥರ ರುಟೀನ್ನ ಮಾಡಿ. ಸೊ ಅಂದರೆ ಇದೆಲ್ಲ ನಡೀತಾನೆ ಇರುತ್ತೆ, ಆದರೆ ನಾನು ವೀಡಿಯೋ ಎಲ್ಲ ಮಾಡಿರಲಿಲ್ಲ. ಅದು ಇದು ಗಡಿ ಬಿಡಿ ಕೆಲಸಗಳು, ಇನ್ನು ಏನು ವೀಡಿಯೋಸ್ ಎಲ್ಲ ಮಾಡೋದು, ನಾರ್ಮಲ್ ಏನಾದರೂ ಎಲ್ಲಿಗಾದರೂ ಹೋಗ್ತಾ ಇದ್ದೀನಿ, ಏನಾದರೂ ತಂದಿದ್ದೀನಿ ಅಂತ ತೋರಿಸ್ತಿದ್ದೆ ಅಷ್ಟೇ. ಇವತ್ತು ಫ್ರೀ ಮಾಡಿಕೊಂಡು ವೀಡಿಯೋಗಳನ್ನ ಮಾಡ್ತಾ ಇದ್ದೀನಿ. ಬುಜ್ಜಿ ಬೇಬಿಗಂತೂ ಏನು ಅಂತಂದರೆ ಬೆಳಗ್ಗೆ ಎದ್ದ ಮೇಲೆ ಫಸ್ಟು ಊಟ ಮಾಡ್ತಾನೋ ಇಲ್ವೋ, ಏನು ಮಾಡ್ತಾನೋ ಬಿಡ್ತಾನೋ, ಸ್ನಾನ ಅಂತೂ ಆಗಬೇಕು. ಅದು ರುಟೀನ್, ಅದು ಕಂಪ್ಲೀಟ್ ಆಗಲೇಬೇಕು ಬುಜ್ಜಿ ಬೇಬಿಗೆ. ಅದು ಬೆಳಗ್ಗೆ ಬೆಳಗ್ಗೆನೇ ಸ್ನಾನ ಆಗಲೇಬೇಕು. ಸ್ನಾನ ಮಾಡಿಲ್ಲ ಅಂತಂದ್ರಂತೂ ಕುಣಿತಾ ಇರ್ತಾರೆ ಬುಜ್ಜಿ, ನಾನು ಸ್ನಾನ ಮಾಡಬೇಕು ಸ್ನಾನ ಮಾಡಬೇಕು ಅಂತ. ನಾನು ಒಂದು 10 ಗಂಟೆ 11 ಗಂಟೆ ಈ ಟೈಮಿಗೆ ಮಾಡಿಸೋಣ ಸ್ನಾನ ಅಂತಂದರೆ ಕೇಳೋದೇ ಇಲ್ಲ, ಸುಮ್ಮನೆ ನಾನು ಸ್ನಾನ ಮಾಡಬೇಕು ಸ್ನಾನ ಮಾಡಬೇಕು ಅಂತ ಅಳ್ತಾ ಇರ್ತಾರೆ. ಸೊ ಇವತ್ತು ಹೊರಗಡೆ ಹೋಗೋದು ಇತ್ತು, ಹಾಗಾಗಿ ಬೇಗ ಬೇಗ ಕೆಲಸಗಳನ್ನ ಮುಗಿಸಿ ನಾನು ಬುಜ್ಜಿಗೆ ಫಸ್ಟು ಸ್ನಾನ ಮಾಡಿಸ್ತಾ ಇದ್ದೀನಿ. ಎಲ್ಲಿಗೆ ಹೋಗ್ತಾ ಇದ್ದೀನಿ ಅಂತ ನೀವು ಹಾಗೆ ವೀಡಿಯೋನ ನೋಡ್ತಾ ಇರಿ, ಸ್ಕಿಪ್ ಮಾಡಬೇಡಿ, ನಿಮಗೆ ಗೊತ್ತಾಗುತ್ತೆ ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂತ ಅಂದ್ಬಿಟ್ಟು. ಆಮೇಲೆ ಬುಜ್ಜಿ ಬೇಬಿನ ರೆಡಿ ಮಾಡೋದು ಒಂದು ಸರ್ಕಸ್ ಅಂತಲೇ ಹೇಳ್ಬೋದು. ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಓಡಾಡೋದೇ ಕೆಲಸ ಬುಜ್ಜಿಗೆ. ನಾನು ಅಲ್ಲಿಗೆ ಕರ್ಕೊಂಡು ಹೋಗ್ತೀನಿ, ಇಲ್ಲಿ ಕರ್ಕೊಂಡು ಹೋಗ್ತೀನಿ, ನಿನ್ನ ಫ್ರೆಂಡ್ ಮನೆಗೆ ಕರ್ಕೊಂಡು ಹೋಗ್ತೀನಿ ಅಂದ್ಕೊಂಡು ಬುಜ್ಜಿ ಬೇಬಿನ ಏನಾದರೂ ಮಾತಾಡಿಸ್ತಾ ಮಾತಾಡಿಸ್ತಾನೆ ನಾನು ರೆಡಿ ಮಾಡಿಬಿಡ್ತೀನಿ. ಅವನಿಗೆ ಡ್ರೆಸ್ ಹಾಕ್ಸೋದಾಗಿರ್ಬೋದು, ಇಲ್ಲ ರೆಡಿ ಮಾಡಿಸೋದು, ಕ್ರೀಮ್ ಹಾಕೋದು, ಇದನ್ನೆಲ್ಲ ಅದರಲ್ಲೂ ಒಂದು ತುಂಟಾಟಗಳನ್ನ ಮಾಡ್ತಾ ಇರ್ತಾನೆ. ಅಂದರೆ ತಾಯಿ ಅಂತಂದರೆ ಎಷ್ಟೆಲ್ಲ ಪಾತ್ರಗಳನ್ನ ನಾವು ನಿರ್ವಹಿಸ್ತೀವೋ ಹಾಗೆ ಮಕ್ಕಳುಗಳು ಅದನ್ನೆಲ್ಲ ಫುಲ್ಫಿಲ್ ಮಾಡ್ತಾರೆ. ಏನೋ ಒಂಥರ ಅವರ ಕ್ಯೂಟ್ನೆಸ್, ಅವರು ಇರೋ ರೀತಿ, ಮಾತಾಡೋ ರೀತಿ, ಮುದ್ದಾಗಿ ತೊದಲು ಮಾತಾಡೋ ರೀತಿ ಎಲ್ಲ ಒಂಥರ ಎಷ್ಟೇ ನೋವಿದ್ರೂ ಮರೆಸ್ಬಿಡುತ್ತೆ ಅಲ್ವಾ. ಸೊ ನನಗೂ ಹಾಗೆಯೇ ಬುಜ್ಜಿ ಮಾಡೋ ತರಲೆ, ಅವ್ನು ಮಾಡೋ ತುಂಟಾಟ, ಅವನ ಮುದ್ದಾದ ಮಾತುಗಳು, ಇದನ್ನೆಲ್ಲ ಕೇಳೋದಕ್ಕೆ ನನಗೆ ಸಿಕ್ಕಾಪಟ್ಟೆ ಇಷ್ಟ. ಒಂದು ಟೈಮ್ ಕಿರಿಕಿರಿ ಮಾಡ್ತಾನೆ, ಸ್ವಲ್ಪ ಅಲ್ಲ ಜಾಸ್ತಿನೇ ಕಿರಿಕಿರಿ ಮಾಡ್ತಾನೆ, ಆದರೆ ಬೇರೆ ಟೈಮಲ್ಲಿ ಸಿಕ್ಕಾಪಟ್ಟೆ ಮುದ್ದಾಗಿ ಮಾತಾಡ್ತಾನೆ ಬುಜ್ಜಿ ಬೇಬಿ. ನೀವು ನೋಡಿದ್ದೀರಾ ಅಂದರೆ ನಾನು ಜಾಸ್ತಿ ಬುಜ್ಜಿ ಬೇಬಿ ಮಾತಾಡೋದೆಲ್ಲ ಹಾಕೋದಿಲ್ಲ, ಅವ್ನ ಮಾತುಗಳು ಸಿಕ್ಕಾಪಟ್ಟೆ ಮುದ್ದಾಗಿದ್ದಾವೆ. ಮಕ್ಕಳುಗಳು ಹಾಗೆ ಅಲ್ವಾ, ಮಾತು ಕಲಿಬೇಕಾದ್ರೆ ಎಷ್ಟು ಚೆನ್ನಾಗಿ ಮಾತಾಡ್ತಾರೆ, ಎಷ್ಟು ತುಂಟಾಟ ಮಾಡ್ತಾರೆ ಅಂತ. ನಮ್ಮ ಮನೇಲಿ ಟೈಮ್ ಹೋಗೋದೇ ಗೊತ್ತಾಗಲ್ಲ, ನಮ್ಮ ಬುಜ್ಜಿಯಿಂದನೇ ಇದೆಲ್ಲ. ಹಾಯ್ ಎಲ್ರಿಗೂ ನಮಸ್ಕಾರ, ವೆಲ್ಕಮ್ ಟು ಶೈಲು ವ್ಲಾಗ್ಸ್. ಇವತ್ತು ಬೆಳಗ್ಗೆಯಿಂದ ಬುಜ್ಜಿ ಬೇಬಿನ ರೆಡಿ ಮಾಡಿ ಸ್ನಾನ ಮಾಡಿಸಿ ಇವಾಗ ರೆಡಿ ಮಾಡಿ ಕರ್ಕೊಂಡು ಹೋಗ್ತಾ ಇದ್ದೀನಿ. ಸೊ ಅದೇ ವ್ಲಾಗ್ ಆಯಿತು. ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂತಂದರೆ ಬುಜ್ಜಿ ಬೇಬಿನ ಸ್ಕೂಲ್ಗೆ ಅಡ್ಮಿಷನ್ ಮಾಡಿಸೋದಕ್ಕೆ ಅಂತ. ಎಲ್ಲ ಸ್ಕೂಲ್ಗೆಲ್ಲಿ ಸೇರಿಸ್ತಾ ಇದ್ದೀರಾ, ಅದೇ ಸ್ಕೂಲ್ ಕಂಟಿನ್ಯೂ ಮಾಡ್ತೀರಾ ಅಂತೆಲ್ಲ ಕೇಳ್ತಿದ್ರಿ. ಇಲ್ಲ, ಬೇರೆ ಸ್ಕೂಲ್ಗೆ ಸೇರಿಸ್ತಾ ಇದ್ದೀವಿ, ಅದು ಸುನಿಲ್ ಸೆಲೆಕ್ಟ್ ಮಾಡಿರೋ ಸ್ಕೂಲೇನೆ. ಹಾಗಾಗಿ ನೋಡೋಣ ಅಡ್ಮಿಷನ್ ಹಾಗೆ ಫೀಸ್ ಎಲ್ಲ ಹೇಗಿರುತ್ತೆ ಅಂತ. ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ ಬನ್ನಿ. ಇವಾಗ ಬುಜ್ಜಿ ಮಮ್ಮಿ ಇಬ್ಬರು ರೆಡಿ ಆಗಿದ್ದಾರೆ, ತೋರಿಸ್ತೀನಿ. ಸೊ ಬಿಸಿಲಂತೂ ಸಿಕ್ಕಾಪಟ್ಟೆ ಇದೆ, ಇಲ್ಲಿ ಮಮ್ಮಿ ಕೂಡ ರೆಡಿ ಆಗಿದ್ದಾರೆ. ಬುಜ್ಜಿ ಸ್ಕೂಲ್ಗೆ ಹೋಗಕ್ಕೆ ರೆಡಿನಾ? ಓ ಬುಜ್ಜಿಮ್ಮ ಮಮ್ಮಿನೇ ರೆಡಿ. ಅಲ್ಲ, ಬುಜ್ಜಿ ಸ್ಕೂಲ್ಗೆ ಹೋಗಕ್ಕೆ ನಾವು ರೆಡಿ. ಎಸ್, ನೋಡ್ಕೊಂಡು ಬರೋಕ್ಕೆ ನಾನು ಸ್ಕೂಲ್ಗೆ ಹೋಗಕ್ಕೆ, ನಾನು ಓದಬೇಕು ಅನ್ನೋ ಆಸೆ. ನನ್ನ ಯಾರು ಸ್ಕೂಲ್ ಸೇರಿಸಿದ್ರೆ ಪುಟ್ಟ? ಬುಜ್ಜಿ ನೋಡಿ, ಎಲ್ಲೋ ನಿಂತಿದ್ದಾರೆ, ಬ್ಯಾಗು ವಾಟರ್ ಬಾಟಲ್ ಇವತ್ತೇ ತಗೊಂಡು ಬಿಟ್ಟಿದ್ದಾರೆ. ಹೋಗೋಣ, ಬಾಯ್, ಹೋಗಿ ನೀವೇ. ಸರಿ ಸರಿ, ಎದ್ರ ಮೇಲೆ. ಎಸ್ ಫ್ರೆಂಡ್ಸ್, ನಾವಿವಾಗ ಬುಜ್ಜಿ ಬೇಬಿನ ಸೇರಿಸ್ಬೇಕಾಗಿರೋ ಸ್ಕೂಲ್ ಹತ್ರ ಬಂದ್ವಿ. ಅಂದರೆ ಮೊದಲನೇದಾಗಿ ಸ್ಕೂಲ್ಗೆ ಅಡ್ಮಿಷನ್ ಮಾಡಬೇಕು ಅನ್ನೋ ಪ್ಲ್ಯಾನ್ ಇಲ್ಲ, ಸ್ಕೂಲ್ ಹೆಂಗಿದೆ ಅನ್ನೋದನ್ನ ನೋಡ್ಕೊಳ್ಳೋಣ, ಅಲ್ಲಿ ಆ್ಯಕ್ಟಿವಿಟೀಸ್ ಆಗಿರ್ಬೋದು, ಎಜುಕೇಷನ್ ಎಲ್ಲ ಹೆಂಗಿದೆ ಅಂತ ಫಸ್ಟ್ ನೋಡೋಣ ಸ್ಕೂಲ್ನ, ಆಮೇಲೆ ಅಡ್ಮಿಷನ್ ಎಲ್ಲ ಮಾಡೋಣ ಅಂತ ಬಂದಿದ್ದೀವಿ ಇವಾಗ. ಇವಾಗ ಒಳಗಡೆ ಹೋಗಬೇಕು. ಬುಜ್ಜಿ ಬೇಬಿ ಅಂತೂ ಫುಲ್ ಎಕ್ಸೈಟಿಂಗ್ ಆಗಿದ್ದಾರೆ. ಅಂದರೆ ಬುಜ್ಜಿ ಬೇಬಿಗೆ ಸ್ಕೂಲ್ಗೆ ಹೋಗೋದು ಅಂದರೆ ಇಷ್ಟ, ತುಂಬ ದಿನಗಳಾಗಿದೆ ಅಲ್ವಾ ಸ್ಕೂಲ್ಗೆಲ್ಲ ಹೋಗಿ. ಹಾಗಾಗಿ ನಾನು ಸ್ಕೂಲ್ಗೆ ಹೋಗಬೇಕು, ಸ್ಕೂಲ್ಗೆ ಹೋಗಬೇಕು, ಹೊಸ ಸ್ಕೂಲು, ನಾವು ಅಂದ್ವಿ ಹೊಸ ಸ್ಕೂಲಿಗೆ ಸೇರ್ತೀವಿ ಬುಜ್ಜಿ ಅಂತ ಹೇಳಿದ್ದಕ್ಕೆ, ಬನ್ನಿ ಹೊಸ ಸ್ಕೂಲಿಗೆ ಹೋಗೋಣ, ಒಳಗಡೆ ಹೋಗೋಣ ಅಂತ ಹೀಗೆಲ್ಲ ಮಾತಾಡ್ಕೊಂಡು ಬರ್ತಾಯಿದ್ರು. ಇವಾಗ ಎಂಟ್ರೆನ್ಸ್ ಹೋಗ್ತಾ ಇದ್ದೀವಿ ನಾವು. ನೀವು ನೋಡ್ತಾ ಇರ್ಬೋದು ಫುಲ್ ಮರ ಗಿಡಗಳು, ಒಂಥರ ಬ್ಯೂಟಿಫುಲ್ ಆಗಿದೆ ಅಂತಲೇ ಹೇಳ್ಬೋದು ಸ್ಕೂಲ್. ಸ್ಕೂಲ್ ವಾತಾವರಣ ಕೂಡ ಅಷ್ಟೇ, ಫುಲ್ ಟ್ರಾಫಿಕ್ ಏರಿಯಾದಲ್ಲಂತೂ ಇಲ್ಲ, ಒಳಗಡೆ ಇದೆ. ಹಾಗೆ ಇಲ್ಲಿ ಸ್ವಿಮ್ಮಿಂಗ್ ಪೂಲ್ ಕೂಡ ಇದೆ. ಬುಜ್ಜಿ ಬೇಬಿ ಅಂತೂ ಹೋಗಿದ ತಕ್ಷಣ ಅಲ್ಲಿ ಅಡ್ಮಿಷನ್ ಮಾಡಿಸ್ಕೋತಾರಲ್ಲ ಮ್ಯಾಮ್, ಅಲ್ಲಿ ನಾವು ಮಾತಾಡ್ತಾ ಇದ್ವಿ, ಸ್ಟಾರ್ ಹಾಕ್ಸ್ಕೊಬಿಟ್ಟಿದ್ದಾರೆ ಕೈಗೆ. ಅಲ್ಲಿಂದ ಡೈರೆಕ್ಟ್ ಮ್ಯಾಮ್ ಆ್ಯಕ್ಟಿವಿಟಿ ಕ್ಲಾಸಸ್ಗೆ ಕರ್ಕೊಂಡು ಹೋಗ್ತಾ ಇದ್ರು. ಆ್ಯಕ್ಟಿವಿಟಿ ಕ್ಲಾಸ್ ಅಂದರೆ ಇವಾಗ ಸಮ್ಮರ್ ಕ್ಯಾಂಪ್ ನಡೀತಾ ಇರೋದ್ರಿಂದ ಮಕ್ಕಳುಗಳಿಗೆಲ್ಲ ಆ್ಯಕ್ಟಿವಿಟೀಸ್ನ ಸ್ಟಾರ್ಟ್ ಮಾಡಿದ್ದಾರೆ, ಪ್ಲೇಯಿಂಗ್ ಮತ್ತು ಇನ್ನೂ ವೆರೈಟಿ ವೆರೈಟಿ ಏನೇನೋ ಗೇಮ್ಸ್ ಆಡಿಸೋದು ಇದೆಲ್ಲ.
ಸೊ ಬುಜ್ಜಿ ಬೇಬಿಗೆ ಇನ್ನೂ ಖುಷಿ ಆಗೋಯ್ತು ಮಕ್ಕಳೆಲ್ಲ ನೋಡಿ, ಮಕ್ಕಳು ಏನು ಈ ರೀತಿ ಆಟ ಆಡ್ತಿದಾರಲ್ಲ ನಾನು ಮಾಡಬೇಕಲ್ಲ ಅಂದ್ಬಿಟ್ಟು ತಗೊಂಡು ಬುಜ್ಜಿ ಬೇಬಿ ಕೂಡ ಆಟ ಆಡ್ತೀನಿ ಅಂದ್ಕೊಂಡು ಹೋಗ್ತಾ ಇದ್ದಾರೆ. ಅದರಲ್ಲೂ ಕಲರ್ ಆ ಕಲರ್ ಬೇಕು ಈ ಕಲರ್ ಬೇಕು ಅಂತ ನೋಡಿಕೊಂಡು ಆ ಬುಜ್ಜಿ ಬೇಬಿ ಅವರ ಮ್ಯಾಮ್ ಮತ್ತು ಇನ್ನು ಸ್ಟೂಡೆಂಟ್ಸ್ಗಳೆಲ್ಲ ಆಟ ಆಡ್ತಾ ಇದ್ದಾರೆ ನೀವು ನೋಡ್ತಾ ಇರ್ಬೋದು. ಸೊ ಸಿಕ್ಕಾಪಟ್ಟೆ ಫನ್ ಆಗಿತ್ತು, ಬುಜ್ಜಿಗಂತೂ ಸಿಕ್ಕಾಪಟ್ಟೆ ಖುಷಿ ಆಗಿದೆ ನೋಡಿ. ಬುಜ್ಜಿ ಫಸ್ಟ್ ಟ್ರೈನೇ ಹೆಂಗೆ ಬಾಡಿನೇ ಹೆಂಗೆ ಅಳ್ಳಡಿಸ್ತಾ ಇದ್ದಾನೆ ಅಂತ ನೀವು ನೋಡ್ಬೋದು. ಅಂದರೆ ಮಕ್ಕಳು ಎಂಜಾಯ್ ಮಾಡ್ತಾರೆ, ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ತಾರೆ ಮಕ್ಕಳು ಈ ಥರ ವಿಷಯದಲ್ಲಿ. ಅಂದರೆ ಮಕ್ಕಳಿಗೆ ಬರೀ ಓದು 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 ಅನ್ನೋದಕ್ಕಿಂತ ಈ ಥರ ಆ್ಯಕ್ಟಿವಿಟೀಸ್ ಎಲ್ಲ ಇತ್ತು ಅಂತಂದರೆ ಮಕ್ಕಳಿಗೆ ಒಂಥರ ಖುಷಿನೂ ಅನಿಸುತ್ತೆ, ಬರ್ಡನ್ ಅಂತ ಅನಿಸೋದಿಲ್ಲ, ಏನು ಬರೀ ಓದೋದೇ ಇರುತ್ತಲ್ಲ ಅಂತ ಎಲ್ಲ ಫೀಲ್ ಆಗೋದಿಲ್ಲ. ಸೊ ಏನೋ ಒಂಥರ ಬುಜ್ಜಿಗೂ ಖುಷಿ ಆಯಿತು, ನಮಗೂ ಕೂಡ ಖುಷಿ ಆಯಿತು. ಇವಾಗ ಕ್ಲಾಸ್ ರೂಮ್ಸ್ ಎಲ್ಲ ತೋರಿಸ್ತೀವಿ ಅಂತ ಕರ್ಕೊಂಡು ಬಂದರು. ಇದೆಲ್ಲ ಬಂದು ಎಲ್ ಕೆ ಜಿ ಯು ಕೆ ಜಿ ರೂಮ್ಸ್ ಎಲ್ಲ ತೋರಿಸ್ತಾರೆ ಫಸ್ಟು. ಇದು ಮಕ್ಕಳೇನಾದರೂ ಮಲಗ್ತೀವಿ ಅಂತ ಅಂದರೆ, ಸೊ ಮಕ್ಕಳು ಇಲ್ಲಿ ಡೇ ಕೇರ್ ಮಕ್ಕಳೆಲ್ಲ ಬರ್ತಾರಲ್ಲ ಅದು ಮಲಗೋದಕ್ಕೆ ಅಂತ ಸ್ಟೆಪ್ಸ್ ಮೇಲ್ಗಡೆ ಪ್ಲೇಸ್ ಇದೆ. ಹಾಗೆ ಇಲ್ಲೆಲ್ಲ ಬಂದು ಟಾಯ್ಸ್ ಎಲ್ಲ ಇದೆ, ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಇವಾಗ ಐ ಥಿಂಕ್ ಯು ಕೆ ಜಿಗೆ ಕರ್ಕೊಂಡು ಹೋಗ್ತಾರೆ, ಆಮೇಲೆ ಬುಜ್ಜಿ ಬೇಬಿಯ ಪ್ರೀ ಕೆ ಜಿಗೆ ಕರ್ಕೊಂಡು ಹೋಗ್ತಾರೆ. ಆದರೆ ಡಿಫ್ರೆಂಟ್ ಆಗಿದೆ, ಮಕ್ಕಳು ತುಂಬ ಅಟ್ರ್ಯಾಕ್ಟ್ ಆಗಬೇಕು, ಖುಷಿಯಾಗಬೇಕು ಅವ್ರಿಗೆಲ್ಲ ಅನ್ನೋ ರೀತಿ. ಚೇರ್ಸ್ ಮತ್ತು ಅದು ಡೆಕೋರೇಟ್ ಮಾಡಿರೋದು ಎಲ್ಲ ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಇಲ್ಲಿ ವಾಶ್ರೂಮ್ ಕೂಡ ಹತ್ರನೇ ಇದೆ, ತುಂಬ ದೂರ ಹೋಗೋ ನೆಸೆಸಿಟಿನೇ ಇಲ್ಲ ಮಕ್ಕಳುಗಳು. ಇದೆಲ್ಲ ಆದಮೇಲೆ ಡೈರೆಕ್ಟ್ ನಮ್ಮನ್ನು ಪ್ರೀ ಕೆ ಜಿಗೆ ಕರ್ಕೊಂಡು ಹೋಗ್ತಾ ಇದ್ದಾರೆ. ಪ್ರೀ ಕೆ ಜಿ ಸ್ಟಾರ್ಟ್ಸ್ ಅಂತ ಇದೆ ನೋಡಿ. ಇಲ್ಲೂ ಕೂಡ ಎಷ್ಟು ಚೆನ್ನಾಗಿದೆ ಅಂದರೆ, ಒಂದು ಸೆಕ್ಷನ್ಗೆ ಬರೀ 15 ಜನ ಮಕ್ಕಳನ್ನು ಅವರು ಅಡ್ಮಿಷನ್ ಮಾಡಿಸ್ಕೊಳ್ಳೋದು, ಜಾಸ್ತಿ ಆದರೆ ಇನ್ನೊಂದು ಸೆಕ್ಷನ್ ಮಾಡ್ತಾರೆ. ಯಾಕಂತಂದರೆ ತುಂಬ ಮಕ್ಕಳಾದರೆ ನೋಡ್ಕೊಳ್ಳೋಕ್ಕೂ ಕಷ್ಟ ಆಗುತ್ತೆ, ಅವ್ರ ಬಗ್ಗೆ ಕೇರ್ ಮಾಡೋಕ್ಕೂ ಕಷ್ಟ ಆಗುತ್ತೆ ಟೀಚರ್ಸ್ಗೆ. ಸೊ ಒಂದು ಕ್ಲಾಸ್ಗೆ ಇಬ್ಬರು ಟೀಚರ್ಸ್ ಇರ್ತಾರಂತೆ, ಒಬ್ಬರು ಟೀಚರ್ ಹಾಗೆ ಇನ್ನೊಬ್ಬರು ಎಕ್ಸ್ಟ್ರಾ ಟೀಚರ್ ಇರ್ತಾರೆ, ಅವರು ಹ್ಯಾಂಡಲ್ನ ಮಾಡ್ತಾರೆ. ಇದೆಲ್ಲ ಆದಮೇಲೆ ಬುಜ್ಜಿ ಬೇಬಿಗೆ ನೆಕ್ಸ್ಟ್ ಹೋಗ್ಬೇಕಾಗಿರೋದು ಸ್ವಿಮ್ಮಿಂಗ್ ಪೂಲ್ ಹತ್ರ ಹೋಗಬೇಕು. ಅಲ್ಲಿ ಆಟಾಡೋದನ್ನೆಲ್ಲ ನೋಡಬೇಕು, ನಾನು ಆಟಾಡಬೇಕು, ಹೀಗೆಲ್ಲ ಮಾಡಿಕೊಂಡು ಕರ್ಕೊಂಡೋದ್ರು. ಮ್ಯಾಮ್ ಕೂಡ ಅಷ್ಟೇ ತುಂಬಾ ಫ್ರೆಂಡ್ಲಿಯಾಗಿ ಟ್ರೀಟ್ ಮಾಡಿಕೊಂಡು ಕರ್ಕೊಂಡು ಹೋಗ್ತಿದ್ದಾರೆ ಸ್ವಿಮ್ಮಿಂಗ್ ಪೂಲಲ್ಲಂತೂ. ಇವಾಗ ಸಮ್ಮರ್ ಕ್ಯಾಂಪ್ ಇರೋದ್ರಿಂದ ಮಕ್ಕಳೆಲ್ಲ ಸ್ವಿಮ್ಮಿಂಗ್ ಕಲಿಯೋದಕ್ಕೆ ಬಂದಿದ್ದಾರೆ. ಹಾಗೆ ಬುಜ್ಜಿಗೂ ಕೂಡ ವೀಕ್ಲಿ ಟ್ವೈಸ್ ಇದ್ದೇ ಇರುತ್ತೆ ಸ್ವಿಮ್ಮಿಂಗ್ ಅಂತ ಹೇಳಿದ್ರು. ಆ್ಯಕ್ಟಿವಿಟೀಸ್, ಡ್ಯಾನ್ಸ್ ಆಗಿರ್ಬೋದು, ಶ್ಲೋಕ ಕ್ಲಾಸಸ್ ಆಗಿರ್ಬೋದು, ಎಲ್ಲ ಕೂಡ ಇರುತ್ತೆ, ಇನ್ಕ್ಲೂಡ್ ಆಗಿರುತ್ತೆ ಅವರ ಕ್ಲಾಸಲ್ಲೇ ಅಂತ ಹೇಳಿದ್ದಾರೆ. ನೋಡೋಣ ಇನ್ನು ಟೈಮ್ ಇದೆ. ಸೊ ನಮಗಂತೂ ಸಿಕ್ಕಾಪಟ್ಟೆ ಸರೌಂಡಿಂಗ್ ಇಷ್ಟ ಆಯಿತು, ಹಾಗೆ ಸ್ಕೂಲ್ ಕೂಡ ತುಂಬಾ ಇಷ್ಟ ಆಯಿತು. ಅಡ್ಮಿಷನ್ ಮಾಡೋಣ ಇಲ್ಲಿಗೇನೆ ಅಂತ ಪ್ಲ್ಯಾನ್ ಕೂಡ ಮಾಡಿದ್ದೀವಿ. ಬುಜ್ಜಿ ಬೇಬಿಗಂತೂ ಇಲ್ಲಿಂದ ಬರೋದಕ್ಕೆ ಮನಸ್ಸಿಲ್ಲ ಹೊರಗಡೆ, ಯಾಕಂದರೆ ಎಲ್ಲ ಸ್ವಿಮ್ ಮಾಡ್ತಾ ಇದ್ದಾರೆ, ನೀರಲ್ಲಿ ಆಟ ಆಡ್ತಾ ಇದ್ದಾರೆ, ನಾನು ಹಿಂಗೆ ನೀರು ಒಳಗಡೆ ಇಳಿಲಿ ಅಂತ ಯೋಚನೆ ಮಾಡ್ತಿದ್ದಾರೆ. ಅಲ್ಲಿಂದ ಹೋದ ತಕ್ಷಣ ಇಲ್ಲಿ ಪುಟಾಣಿ ಪ್ಲೇಗ್ರೌಂಡ್ ಇದೆ, ಅಂದರೆ ಚಿಕ್ಕ ಮಕ್ಕಳು ಪ್ಲೇಗ್ರೌಂಡ್ ಇದೆ, ಮತ್ತು ಪಕ್ಕದಲ್ಲಿ ಕೂಡ ಒಂದು ದೊಡ್ಡ ಪ್ಲೇಗ್ರೌಂಡ್ ಇದೆ ಅಂತ ಹೇಳ್ಬೋದು. ತುಂಬಾ ಚೆನ್ನಾಗಿದೆ, ಒಂಥರ ವಾತಾವರಣ ನೋಡಿದ್ರೇ ಖುಷಿ ಅಂತ ಅನಿಸುತ್ತೆ ಸ್ಕೂಲಲ್ಲಿ. ನಮಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಸುನೀಲ್ ಜಸ್ಟ್ ಸರ್ಚ್ ಮಾಡಿನೇ ಅವ್ರಿಗೆ ಇಷ್ಟ ಆಗಿ ನನಗೆ ಹೇಳಿದರು, ನಾವು ಬಂದು ನೋಡಿ ನಮಗೆ ಡಬಲ್ ಖುಷಿ ಆಯಿತು ಅಂತಲೇ ಹೇಳ್ಬೋದು. ಎಸ್, ಮೆಲ್ಲಗೆ ಮಾತಾಡ್ತಾ ಇದ್ದೀನಿ, ಬುಜ್ಜಿ ಬೇಬಿ ಎಲ್ಲ ಮಲಗಿದ್ದಾರೆ. ಸೊ ಅಲ್ಲಿಂದ ಬಂದ್ವಿ ಸ್ಕೂಲಿಂದ, ಲೇಟ್ ಆಯಿತು ಸ್ವಲ್ಪ, ಅಂದರೆ 1:30 ಆಯಿತು ಅಂತ ಅನಿಸುತ್ತೆ ನೋಡಿ. ಹೊರಗಡೆ ಬಿಸಿಲಿಗೆ ಸಿಕ್ಕಾಪಟ್ಟೆ ಸ್ವೆಟಿಂಗ್ ಆಗಿಬಿಟ್ಟಿದ್ದೀನಿ. ನಾನು ತೋರಿಸಿದ್ದೀನಿ ವೀಡಿಯೋ ನೋಡಿರ್ತೀರ, ನೀವು ನೋಡಿದ್ರಿ ಅನ್ಕೋತೀನಿ. ಸ್ಟಾರ್ಟಿಂಗಿಂದನೂ ಸ್ಕೂಲ್ ಅಂತೂ ಸೂಪರ್ ಆಗಿದೆ. ಅಂದರೆ ನಾನು ಅಂದ್ಕೊಂಡೆ ಎಲ್ ಕೆ ಜಿ ಯು ಕೆ ಜಿ ಎಲ್ಲ ಇಲ್ಲೇ ನಾರ್ಮಲ್ ಕಂಟಿನ್ಯೂ ಮಾಡೋಣ, ಅವನೆಲ್ಲ ಓದ್ತಾ ಇದ್ದಾನೆ ಅಲ್ಲೇನೇ, ಆಮೇಲೆ ಫಸ್ಟ್ ಸ್ಟ್ಯಾಂಡರ್ಡಿಂದ ಬೇರೆ ಹಾಕೋಣ ಅಂದ್ಕೊಂಡೆ. ಬಟ್ ಸುನೀಲ್ ಹೇಳಿದ್ರು ಇಲ್ಲ, ಇದೇ ಸ್ಕೂಲ್ಗೆ ಸೇರಿಸ್ಬೇಕು ನೀನು, ಇದನ್ನೇ ನಾನು ಸೆಲೆಕ್ಟ್ ಮಾಡಿದ್ದೀನಿ ಅಂದ್ಬಿಟ್ಟು ತುಂಬ ಸರ್ಚ್ ಮಾಡಿ ಎಲ್ಲ ಈ ಸ್ಕೂಲ್ನ ಪ್ರಿಫರ್ ಮಾಡಿದ್ರು. ನಾನು ಓಕೆ ನೋಡ್ಕೊಂಡು ಮಾಡೋಣ ಫಸ್ಟು, ಇಷ್ಟ ಆದರೆ ಅಡ್ಮಿಷನ್ ಎಲ್ಲ ಮಾಡಿಸೋಣ ಅಂತ ಅಂದ್ಕೊಂಡೆ. ಬಟ್ ಅಲ್ಲಿ ಮಾತಾಡಿಸಿದ ರೀತಿ, ಹಾಗೆ ಸ್ಕೂಲ್ ಇರೋದು ಮತ್ತು ಸರೌಂಡಿಂಗ್ ಆಗಿರ್ಬೋದು, ಕ್ಲಾಸ್ ರೂಮ್ಸ್ ಎಲ್ಲ ಆ್ಯಕ್ಟಿವಿಟೀಸ್, ಸ್ವಿಮ್ಮಿಂಗ್ಸ್ ಆಗಿರ್ಬೋದು, ಡ್ಯಾನ್ಸ್, ಶ್ಲೋಕ ಕ್ಲಾಸಸ್ ಎಲ್ಲ ಇರುತ್ತೆ. ಅಂದರೆ ಪ್ರೀ ಕೆ ಜಿಗೆ ಆಗ್ತಾ ಇರೋದು ಬುಜ್ಜಿ ಬೇಬಿನೇ ಇವಾಗ. ಸೊ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಸಿಗಾಪಟ್ಟೆ ಇಷ್ಟ ಆಯಿತು, ಬುಜ್ಜಿಗೂ ಇಷ್ಟ ಆಯಿತು. ಎಜುಕೇಷನ್ ವೈಸ್ ಸೂಪರ್, 1 ಪ್ಲೇಸಲ್ಲ ಇದೆ ಅಂತ ಹೇಳ್ಬೋದು ಆ ಸ್ಕೂಲ್ ಬಂದು. ಹಾಗಾಗಿ ಹಾಕಿದ್ವಿ, ಬಟ್ ಸಿಕ್ಕಾಪಟ್ಟೆ ಎಕ್ಸ್ಪೆನ್ಸಿವ್. ನಾನು ಅಂದ್ಕೊಂಡಿದ್ದೆ ಇಷ್ಟೊಂದೆಲ್ಲ ಇರೋದೇ ಇಲ್ಲ, ಇದು ಫೀಸೆಲ್ಲ ಅಂತೂ ಕೇಳಲೇಬೇಡಿ, ಅಷ್ಟು ರೇಟ್ ಇದೆ. ನಾರ್ಮಲ್ ನೀವು ಓನ್ಲಿ ಫೀಸ್, ಪ್ರೀ ಕೆ ಜಿ ಫೀಸ್ ಬಂದ್ಬಿಟ್ಟು ನಾವು ಬುಜ್ಜಿಗೆ ಪೇ ಮಾಡ್ತಾ ಇರೋದು 65,000. ಅಂದರೆ ಅದು ಎಲ್ಲ ಬಿಟ್ಟು, ಯೂನಿಫಾರ್ಮ್ ಆಗಿರ್ಬೋದು, ಅವನ ಆ್ಯಕ್ಟಿವಿಟೀಸ್ ಫೀಸ್ ಆಗಿರ್ಬೋದು,
ಮತ್ತೆ ಒಂದು ಬುಕ್ಸ್ ಸಪ್ರೇಟ್ ಇರುತ್ತೆ. ಕಂಪ್ಲೀಟ್ ಎಲ್ಲ ಸಪ್ರೇಟ್, ಓನ್ಲಿ ಫೀಸ್ ಬಂದು 65. ಇನ್ನು ನೀವೇನಾದರೂ ಬಸ್ಗೆಲ್ಲ ಹಾಕ್ತೀರಾ ಅಂತಂದರೆ 13,000 ಆಗುತ್ತೆ. ನಮ್ಮ ಮನೆಯಿಂದ ಐ ಥಿಂಕ್ 1.5 ಮನೆಯಿಂದ ಎಕ್ಸಾಕ್ಟಾಗಿ 1.5 ಕಿಲೋಮೀಟರಿಂದ 2 ಕಿಲೋಮೀಟರ್ ಒಳಗಡೆನೆ, ತುಂಬಾ ನಿಯರ್. ಅಲ್ಲಿಗೆ ಅಷ್ಟು ದೂರಕ್ಕಾದರೆ ಒಂದು 13,000-15,000 ಫೀಸ್ ಆಗ್ಬೋದು ಬಸ್ ಫೀಸ್ ಅಂತ ಹೇಳಿದ್ರು. ಬಟ್ ಬಸ್ ಎಲ್ಲ ಏನು ಬೇಡ, ನಾನೇ ಕರ್ಕೊಂಡೋಗಿ ಕರ್ಕೊಂಡು ಬರ್ತೀನಿ, ಹತ್ತಿರ ಇರೋದ್ರಿಂದ ಅಲ್ವಾ, ಬಸ್ ಏನು ಬೇಡ, ಬಸ್ ಫೆಸಿಲಿಟಿ ಅಂತ ಹೇಳಿದ್ವಿ. ಬಟ್ ಸಿಗಾಬಟ್ಟೆ ಎಕ್ಸ್ಪೆನ್ಸಿವ್ ಅಂತಲೇ ಹೇಳ್ಬೋದು. ನಾನೇ ಶಾಕ್ ಹೋಗೋದೆ. 65,000 ಓನ್ಲಿ ಸ್ಕೂಲ್ ಫೀಸ್ ಪೇ ಮಾಡಬೇಕು, ಅದು ಪ್ರೀ ಕೆ ಜಿಗೆ. ಎವ್ರಿ ಇಯರ್ 10-10 ಇನ್ಕ್ರೀಸ್ ಆಗ್ತಾ ಹೋಗುತ್ತೆ. ಅವರ ಬುಕ್ಸ್ ಬೇರೆ, ಯೂನಿಫಾರ್ಮ್ಸ್ ಬೇರೆ, ಆ್ಯಕ್ಟಿವಿಟೀಸ್ಗೆ ಬೇರೆ, ಎಲ್ಲ ಸಪ್ರೇಟ್ ಇರುತ್ತೆ. ಬಟ್ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಇನ್ನೊಂದು ಏನು ಬ್ಲಾಗ್ ಮಾಡಿ ಫೀಸ್ ಎಷ್ಟು ಅದೆಷ್ಟು ಇದೆಷ್ಟು ಅಂತ ಹೇಳೋದಕ್ಕಿಂತ ಈ ಬ್ಲಾಗಲ್ಲೇ ಮುಗಿಸ್ಬಿಡೋಣ ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡಿಕೊಂಡೆ. ಏನಿಲ್ಲ, ಇವತ್ತಿನ ಬ್ಲಾಗ್ ಇಷ್ಟೇನೆ. ಇವತ್ತಿನ ಬ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇನ್ನು ಬುಜ್ಜಿನ ಹೇಳ್ಸಿ ನಾನು ಬುಜ್ಜಿಗೆ ತಿನ್ನೋದಕ್ಕೆ ಕೊಟ್ಬಿಟ್ಟು ಅವನ್ನ ರೆಡಿ ಮಾಡಿಸಿ ಡ್ಯಾನ್ಸ್ ಕ್ಲಾಸ್ಗೆ ಕರ್ಕೋಗ್ಬೇಕು. ನೀವೆಲ್ಲ ನೋಡೇ ಇದ್ದೀರ ಡ್ಯಾನ್ಸ್ ಕ್ಲಾಸ್ನಲ್ವಾ. ಡ್ಯಾನ್ಸ್ ಕ್ಲಾಸ್ ಏನಿಲ್ಲ, 1-2 ಮಂತ್ಸ್ ಅಷ್ಟೇ. ಜೂನಿಂದ ಕ್ಲಾಸ್ ಸ್ಟಾರ್ಟ್ ಆಗುತ್ತೆ, ಅಲ್ಲಿವರೆಗೆ ಡ್ಯಾನ್ಸ್ ಕ್ಲಾಸ್ ಇಲ್ಲೇ ಹಾಕ್ತೀನಿ. ಅದಾದಮೇಲೆ ನಾರ್ಮಲ್ ಸ್ಕೂಲಲ್ಲೇ ಡ್ಯಾನ್ಸ್ ಕ್ಲಾಸ್ಗೆ ಮತ್ತು ಸ್ವಿಮ್ಮಿಂಗ್ ಹಾಕಿದ್ದೀನಿ. ನೆಕ್ಸ್ಟು ಶ್ಲೋಕ ಇನ್ನು ಎಕ್ಸ್ಟ್ರಾ ಆ್ಯಕ್ಟಿವಿಟೀಸ್ ಎಲ್ಲ ಹೇಳ್ತೀವಿ ಬನ್ನಿ ಈ ಮಂತ್ ಲಾಸ್ಟಲ್ಲಿ ಅಂದಿದ್ರೆ, ಹೋಗಿ ಅದನ್ನು ಕೂಡ ಜಾಯಿನ್ ಮಾಡಿಸ್ಬೇಕು. ನೆಕ್ಸ್ಟ್ ಇನ್ನೊಂದು ವ್ಲಾಗ್ ಜೊತೆ ಸಿಗ್ತೀನಿ, ಅಲ್ಲಿವರೆಗೂ ಬಾಯ್ ಬಾಯ್.